ಸ್ನೇಹಿತರೆ, ಲೈರ್ ಬರ್ಡ್ ಎಂಬ ಪಕ್ಷಿ ಯಾವುದೇ ಶಬ್ದವನ್ನಾದರೂ ಮಿಮಿಕ್ ಮಾಡುವ ಸಾಮರ್ಥ್ಯವನ್ನು ಹೊಂದಿದೆ. ದೀರ್ಘಕಾಲ ಬದುಕುವ ಜೀವಿತಾವಧಿ ಹೊಂದಿರುವ ಈ ಲೈರ್ ಬರ್ಡ್ 30 ವರ್ಷ ಬದುಕುತ್ತದೆ ಹಾಗೂ ತಾನು ಕೇಳುವ ಪ್ರತಿ ಶಬ್ದವನ್ನು ಪದೇ ಪದೇ ಮಿಮಿಕ್ ಮಾಡಿ ಕೂಗುತ್ತದೆ. ಅದರಲ್ಲಿ ಕೆಲ ಲಿಸ್ಟ್ ಹೀಗಿದೆ: ಕಾರ್ ಇಂಜಿನ್ ಶಬ್ದ, ರೈಫಲ್ ಶಾಟ್ಸ್, ಮೊಬೈಲ್ ರಿಂಗ್ ಟರ್ನ್ಸ್, ಮಗು ಅಳುವುದು, ಮಹಿಳೆಯ ಕಿರುಚಾಟ, ಮ್ಯೂಸಿಕ್, ನಾಯಿ ಬೊಗಳುವುದು, ಫೈರ್ ಅಲಾರಾಮ್ಸ್, ಸೈರನ್ಸ್, ಚೈನ್ಸಾ ಮಿಷಿನ್ ಸೌಂಡ್ಸ್, ವಿಜಿಲ್ಸ್, ಕ್ಯಾಮ್ರಾ ಕ್ಲಿಕ್ ಮಾಡಿದಾಗ ಬರುವ ಶಬ್ದಗಳು. ಅಷ್ಟೇ ಯಾಕೆ, ಮನುಷ್ಯರು ಮಾತನಾಡುವ ರೀತಿಯೇ ಈ ಲೈರ್ ಬರ್ಡ್ ಹಲವಾರು ಶಬ್ದಗಳನ್ನು ಮಿಮಿಕ್ ಮಾಡುತ್ತದೆ ಎಂದರೆ ನೀವು ನಂಬಲೇಬೇಕು.